We will begin with electric charges and fields. See, as far as electric charges and fields is concerned, you may get about 8 to 9 marks from this chapter. At least one derivation or 5 mark derivation or you may get 5 mark numerical, right? So as far as electric charges and fields is concerned, you need to go through the concept of electric charge bagge odbeku. Idadmele you have to go through basic properties of electric charges more properties ave adu odbeku. Adadmele you have to go through what is meant by gold leaf electroscope. Idu 1 mark na kelabodu. Gold leaf electroscope antandre eno antobeku. Then you have to go through Coulomb's line electrostatics is an important 3 mark question. 1 mark na kelar bala sari bare statement kelidre 1 mark na kelthare. Statement and explanation kelidre 3 marks na bartare Coulomb's line electrostatics. Then you have to go through superposition principle odbeku. Then you have to go through the concept of electric field and electric field lines. Then you have to go through electric dipole. Then you have to find out electric field intensity at a point on axial line of dipole and at a point on equatorial line of dipole. Erid derivation ave. Amele you have to obtain expression for torque on a dipole don the derivation ave, that is important for 3 marks. Then you have to go through Gauss line electrostatics. And its applications. Here are applications available to Gauss line electrostatics to higher applications available. So these are the important topics that you have to read from electric charges and fields. So we will start with the understanding of electricity. See, electricity antandre, it is branch of physics that deals with the study of electric charges. Electric charges bagge odo branch na now electricity anta karitive. So electricity is the branch of physics that deals with the study of electric charges. So electricity is the study of electric charges. Electric charges bagge odo branch na electricity anta karitive. So electricity is the branch of physics that deals with the study of electric charges. Electricity na now we can divide it into 2 branches again. Electricity can be divided into 2 branches. Electricity na matte 2 branches ave. One is electrostatics and another is electrodynamics. The 2 different branches of electricity are electrostatics and electrodynamics. ಈ ಎರಡು ಬ್ರಾಂಚಸ್ ಅವೆ. ಎಲೆಕ್ಟ್ರೋಡೈನಾಮಿಕ್ಸ್ ನ ಕರೆಂಟ್ ಎಲೆಕ್ಟ್ರಿಸಿಟಿ ಅಂತ ಕೂಡ ಕರಿಬಹುದು. ಎಲೆಕ್ಟ್ರೋಡೈನಾಮಿಕ್ಸ್ ಈಸ್ ಆಲ್ಸೋ ಕಾಲ್ಡ್ ಆಸ್ ಕರೆಂಟ್ ಎಲೆಕ್ಟ್ರಿಸಿಟಿ. ಸಿ, ಎಲೆಕ್ಟ್ರೋಸ್ಟಾಟಿಕ್ಸ್ ಅಂತಂದ್ರೆ ಸ್ಟಡಿ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ಅಟ್ ರೆಸ್ಟ್. ಸ್ಟಾಟಿಕ್ ಮೀನ್ಸ್ ರೆಸ್ಟ್, ಎಲೆಕ್ಟ್ರೋ ಮೀನ್ಸ್ ಎಲೆಕ್ಟ್ರಿಕ್ ಚಾರ್ಜಸ್. ಸೊ ಎಲೆಕ್ಟ್ರಿಸಿಟಿ, ಸಾರಿ, ಎಲೆಕ್ಟ್ರೋಸ್ಟಾಟಿಕ್ಸ್ ಈಸ್ ದ ಸ್ಟಡಿ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ಅಟ್ ರೆಸ್ಟ್. ಎಲೆಕ್ಟ್ರಿಕ್ ಚಾರ್ಜ್ ರೆಸ್ಟ್ ನಾಗಿದ್ದಾಗ ಅದು ಏನೇನು ಪ್ರಾಪರ್ಟೀಸ್ ನ ಎಕ್ಸಿಬಿಟ್ ಮಾಡುತ್ತದೆ, ದಟ್ ಮಸ್ಟ್ ಬಿ ಸ್ಟಡಿಡ್ ಇನ್ ಎಲೆಕ್ಟ್ರೋಸ್ಟಾಟಿಕ್ಸ್. ಎಲೆಕ್ಟ್ರೋಸ್ಟಾಟಿಕ್ಸ್ ಈಸ್ ಅ ಸ್ಟಡಿ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ಅಟ್ ರೆಸ್ಟ್. ಆನ್ ದ ಅದರ್ ಹ್ಯಾಂಡ್, ಎಲೆಕ್ಟ್ರೋ ರೆಪ್ರೆಸೆಂಟ್ಸ್ ಎಲೆಕ್ಟ್ರಿಕ್ ಚಾರ್ಜ್, ಡೈನಾಮಿಕ್ಸ್ ಮೀನ್ಸ್ ಮೋಷನ್. ಎಲೆಕ್ಟ್ರೋಡೈನಾಮಿಕ್ಸ್ ಈಸ್ ದ ಸ್ಟಡಿ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ಇನ್ ಮೋಷನ್. Electrodynamics is the study of electric charges in motion. ಒಂದು ಎಲೆಕ್ಟ್ರಿಕ್ ಚಾರ್ಜ್ ನ ಮೋಷನ್ ಒಳಗೆ ಸೆಟ್ ಮಾಡಿದಾಗ ಅಥವಾ ಒಂದು ಎಲೆಕ್ಟ್ರಿಕ್ ಚಾರ್ಜ್ ಮೂವ್ ಆಗ್ಬೇಕಾದ್ರೆ
ಅದು ಏನೇನು ಪ್ರಾಪರ್ಟೀಸ್ ನ ಎಕ್ಸಿಬಿಟ್ ಮಾಡ್ತದೆ ಅನ್ನೋದನ್ನ ವಿ ಹ್ಯಾವ್ ಟು ಸ್ಟಡಿ ಇನ್ ಎಲೆಕ್ಟ್ರೋಡೈನಾಮಿಕ್ಸ್. ಸೊ ಎಲೆಕ್ಟ್ರೋಸ್ಟಾಟಿಕ್ಸ್ ಡೀಲ್ಸ್ ವಿತ್ ದ ಕ್ಯಾರೆಕ್ಟರಿಸ್ಟಿಕ್ ಪ್ರಾಪರ್ಟೀಸ್ ಎಕ್ಸಿಬಿಟೆಡ್ ಬೈ ಎಲೆಕ್ಟ್ರಿಕ್ ಚಾರ್ಜಸ್ ಅಟ್ ರೆಸ್ಟ್. ಆನ್ ದ ಅದರ್ ಹ್ಯಾಂಡ್ ಎಲೆಕ್ಟ್ರೋಡೈನಾಮಿಕ್ಸ್ ಡೀಲ್ಸ್ ವಿತ್ ಸ್ಟಡಿ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ಇನ್ ಮೋಷನ್. ಸೊ ದಿಸ್ ಈಸ್ ಅ ಕ್ಲಾಸಿಫಿಕೇಶನ್ ಆಫ್ ಎಲೆಕ್ಟ್ರಿಸಿಟಿ. ಸೊ ಎಲೆಕ್ಟ್ರಿಸಿಟಿ ಕ್ಯಾನ್ ಬಿ ಕ್ಲಾಸಿಫೈಡ್ ಇನ್ ಟು ಎಲೆಕ್ಟ್ರೋಸ್ಟಾಟಿಕ್ಸ್ ಅಂಡ್ ಎಲೆಕ್ಟ್ರೋಡೈನಾಮಿಕ್ಸ್. ಎಲೆಕ್ಟ್ರೋಸ್ಟಾಟಿಕ್ಸ್ ಡೀಲ್ಸ್ ವಿತ್ ಎಲೆಕ್ಟ್ರಿಕ್ ಚಾರ್ಜಸ್ ಅಟ್ ರೆಸ್ಟ್ ಅಂಡ್ ಎಲೆಕ್ಟ್ರೋಡೈನಾಮಿಕ್ಸ್ ಡೀಲ್ಸ್ ವಿತ್ ಎಲೆಕ್ಟ್ರಿಕ್ ಚಾರ್ಜಸ್ ಇನ್ ಮೋಷನ್. ಹಾಗಾದ್ರೆ ಆಫ್ಟರ್ ಅಂಡರ್ಸ್ಟ್ಯಾಂಡಿಂಗ್ ವಾಟ್ ಈಸ್ ಮೀನ್ ಬೈ ಎಲೆಕ್ಟ್ರಿಸಿಟಿ, ವಾಟ್ ಈಸ್ ಎಲೆಕ್ಟ್ರೋಸ್ಟಾಟಿಕ್ಸ್ ಅಂಡ್ ವಾಟ್ ಈಸ್ ಎಲೆಕ್ಟ್ರೋಡೈನಾಮಿಕ್ಸ್, ಅಟ್ ದಿಸ್ ಪಾಯಿಂಟ್ ಆಫ್ ಟೈಮ್ ವಿ ಮಸ್ಟ್ ನೋ ವಾಟ್ ಈಸ್ ಮೀನ್ ಬೈ ಎಲೆಕ್ಟ್ರಿಕ್ ಚಾರ್ಜ್. ನೋಡ್ರಿ, ಎಲೆಕ್ಟ್ರಿಸಿಟಿ ಒಳಗೆ, ಎಲೆಕ್ಟ್ರೋಸ್ಟಾಟಿಕ್ಸ್ ಒಳಗೆ, ಎಲೆಕ್ಟ್ರೋಡೈನಾಮಿಕ್ಸ್ ಒಳಗೆ ವಿ ಆರ್ ಸ್ಪೀಕಿಂಗ್ ಅಬೌಟ್ ಎಲೆಕ್ಟ್ರಿಕ್ ಚಾರ್ಜ್. ಎಲೆಕ್ಟ್ರೋಸ್ಟಾಟಿಕ್ಸ್ ಈಸ್ ಸ್ಟಡಿ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ಅಟ್ ರೆಸ್ಟ್, ಎಲೆಕ್ಟ್ರೋಡೈನಾಮಿಕ್ಸ್ ಈಸ್ ಸ್ಟಡಿ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ಇನ್ ಮೋಷನ್ ಅಂತ ಹೇಳ್ತೀವಿ. ಹಾಗಾದ್ರೆ ಎಲೆಕ್ಟ್ರಿಕ್ ಚಾರ್ಜ್ ಅಂತಂದ್ರೆ ಏನು? ವಾಟ್ ಇಸ್ ಮೀನ್ ಬೈ ಎಲೆಕ್ಟ್ರಿಕ್ ಚಾರ್ಜ್? ಎಲೆಕ್ಟ್ರಿಕ್ ಚಾರ್ಜ್ ಅನ್ನೋದು ಇಟ್ ಈಸ್ ಪ್ರಾಪರ್ಟಿ ಆಫ್ ಮ್ಯಾಟರ್. ಮ್ಯಾಟರ್ ಅಂತಂದ್ರೆ ಸಮಥಿಂಗ್ ದಟ್ ಹ್ಯಾಸ್ ಮಾಸ್ ಅಂಡ್ ಕ್ಯಾನ್ ಆಕ್ಯುಪೈ ಸ್ಪೇಸ್. ಈಗ ಈ ಪೆನ್ ಅದಲ್ಲ, ದಿಸ್ ಇಸ್ ಮ್ಯಾಟರ್. ದಿಸ್ ಹ್ಯಾಸ್ ಮಾಸ್ ಅಂಡ್ ಕ್ಯಾನ್ ಆಕ್ಯುಪೈ ಸಮ್ ಸ್ಪೇಸ್. ಸೊ ಎನಿಥಿಂಗ್ ದಟ್ ಹ್ಯಾಸ್ ಮಾಸ್ ಅಂಡ್ ಕ್ಯಾನ್ ಆಕ್ಯುಪೈ ಸ್ಪೇಸ್ ಇಸ್ ಕಾಲ್ಡ್ ಆಸ್ ಮ್ಯಾಟರ್. ಎಲೆಕ್ಟ್ರಿಕ್ ಚಾರ್ಜ್ ಅನ್ನೋದು ಮ್ಯಾಟರ್ಗೆ ಇರೋ ಪ್ರಾಪರ್ಟಿ. ಎಲೆಕ್ಟ್ರಿಕ್ ಚಾರ್ಜ್ ಇಸ್ ಪ್ರಾಪರ್ಟಿ ಆಫ್ ಮ್ಯಾಟರ್ ದಟ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ಎಲೆಕ್ಟ್ರಿಕಲ್ ಎಫೆಕ್ಟ್ಸ್. ಯಾವ ಸಬ್ಸ್ಟೆನ್ಸ್ ಗೆ ಎಲೆಕ್ಟ್ರಿಕ್ ಚಾರ್ಜ್ ಅನ್ನೋ ಪ್ರಾಪರ್ಟಿ ಇರ್ತದೋ ಅದು ಎಲೆಕ್ಟ್ರಿಕಲ್ ಎಫೆಕ್ಟ್ಸ್ ನ ಪ್ರೊಡ್ಯೂಸ್ ಮಾಡ್ತದೆ. ಸಪೋಸ್ ಐ ಹ್ಯಾವ್ ಅನ್ ಆಬ್ಜೆಕ್ಟ್ ಹಿಯರ್. ಸಿ, ದಿಸ್ ಇಸ್ ಎ ಮ್ಯಾಟರ್, ಕರೆಕ್ಟ್ ಅಲ್ಲ? ದಿಸ್ ಇಸ್ ಮ್ಯಾಟರ್, ಇಟ್ ಹ್ಯಾಸ್ ಗಾಟ್ ಮಾಸ್ ಅಂಡ್ ಕ್ಯಾನ್ ಆಕ್ಯುಪೈ ಸಮ್ ಸ್ಪೇಸ್. ಈ ಮ್ಯಾಟರ್ ಗೆ ಎಲೆಕ್ಟ್ರಿಕ್ ಚಾರ್ಜ್ ಅನ್ನೋ ಪ್ರಾಪರ್ಟಿ ಇರ್ಬೋದು. ದಿಸ್ ಕ್ಯಾನ್ ಹ್ಯಾವ್ ಪ್ರಾಪರ್ಟಿ ಕಾಲ್ಡ್ ಎಲೆಕ್ಟ್ರಿಕ್ ಚಾರ್ಜ್. ಸಪೋಸ್ ದಿಸ್ ಬಾಡಿ ಹ್ಯಾಸ್ ಗಾಟ್ ಪ್ರಾಪರ್ಟಿ ಕಾಲ್ಡ್ ಎಲೆಕ್ಟ್ರಿಕ್ ಚಾರ್ಜ್. ಇದಕ್ಕೆ ಎಲೆಕ್ಟ್ರಿಕ್ ಚಾರ್ಜ್ ಅನ್ನೋ ಪ್ರಾಪರ್ಟಿ ಅದೆ ಅಂತ ಅನ್ಕೋ. ಏನಾಗ್ತದೆ, ಈ ಬಾಡಿ ಎಲೆಕ್ಟ್ರಿಕ್ ಚಾರ್ಜ್ ಅನ್ನೋ ಪ್ರಾಪರ್ಟಿ ಇದ್ರೆ ಏನಾಗ್ತದೆ ಅಂತಂದ್ರೆ, ದಿಸ್ ಬಾಡಿ ಈಸ್ ಗೋಯಿಂಗ್ ಟು ಪ್ರೊಡ್ಯೂಸ್ ಎಲೆಕ್ಟ್ರಿಕಲ್ ಎಫೆಕ್ಟ್ಸ್. ಈ ಬಾಡಿ ಎಲೆಕ್ಟ್ರಿಕಲ್ ಎಫೆಕ್ಟ್ಸ್ ನ ಪ್ರೊಡ್ಯೂಸ್ ಮಾಡ್ತದೆ. ಮೂರು ಎಲೆಕ್ಟ್ರಿಕಲ್ ಎಫೆಕ್ಟ್ಸ್ ಅವೆ. ಏನೇನು ಎಲೆಕ್ಟ್ರಿಕಲ್ ಎಫೆಕ್ಟ್ಸ್ ಅಂತಂದ್ರೆ, ಎಲೆಕ್ಟ್ರಿಕ್ ಫೋರ್ಸ್, ಎಲೆಕ್ಟ್ರಿಕ್ ಫೀಲ್ಡ್, ಎಲೆಕ್ಟ್ರಿಕ್ ಪೊಟೆನ್ಶಿಯಲ್. ಸಪೋಸ್ ದಿಸ್ ಬಾಡಿ ಹ್ಯಾಸ್ ಗಾಟ್ ಪ್ರಾಪರ್ಟಿ ಕಾಲ್ಡ್ ಎಲೆಕ್ಟ್ರಿಕ್ ಚಾರ್ಜ್. ದೆನ್ ದಿಸ್ ಬಾಡಿ ಕ್ಯಾನ್ ಎಕ್ಸರ್ಟ್ ಎಲೆಕ್ಟ್ರಿಕ್ ಫೋರ್ಸ್ ಆನ್ ಅನದರ್ ಚಾರ್ಜ್ ಇನ್ ಬಾಡಿ. ಸಪೋಸ್ ಈ ಬಾಡಿಗೂ ಚಾರ್ಜ್ ಅದೇ ಅಂತ ಅನ್ಕೊಳ್ಳಿ. ಈ ಬಾಡಿಗೂ ಚಾರ್ಜ್ ಅನ್ನೋ ಪ್ರಾಪರ್ಟಿ ಅದೇ, ಈ ಬಾಡಿಗೂ ಚಾರ್ಜ್ ಅನ್ನೋ ಪ್ರಾಪರ್ಟಿ ಅದೇ. ಈ ಬಾಡಿ, ಇದನ್ನ ಬಾಡಿ ಎ ಅಂಡ್ ದಿಸ್ ಇಸ್ ಬಾಡಿ ಬಿ. ಬಾಡಿ ಎ ಕ್ಯಾನ್ ಎಕ್ಸರ್ಟ್ ಎಲೆಕ್ಟ್ರಿಕ್ ಫೋರ್ಸ್ ಆನ್ ಬಾಡಿ ಬಿ. ಸೊ ಎಲೆಕ್ಟ್ರಿಕ್ ಚಾರ್ಜ್ ಅಂತಂದ್ರೆ ಇಟ್ ಈಸ್ ಪ್ರಾಪರ್ಟಿ ಆಫ್ ಮ್ಯಾಟರ್ ದಟ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ಎಲೆಕ್ಟ್ರಿಕಲ್ ಎಫೆಕ್ಟ್ಸ್. ಸೊ ಎಲೆಕ್ಟ್ರಿಕ್ ಚಾರ್ಜ್ ಈಸ್ ಪ್ರಾಪರ್ಟಿ ಆಫ್ ಮ್ಯಾಟರ್ ರೆಸ್ಪಾನ್ಸಿಬಲ್ ಫಾರ್ ಎಲೆಕ್ಟ್ರಿಕಲ್ ಎಫೆಕ್ಟ್ಸ್. ಎಲೆಕ್ಟ್ರಿಕ್ ಚಾರ್ಜ್ ಡಿಫೈನ್ ಮಾಡ್ರಿ ಅಂತ ಹೇಳ್ಬೋದು. ಇಟ್ ಈಸ್ ದ ಪ್ರಾಪರ್ಟಿ ಆಫ್ ಮ್ಯಾಟರ್. ಎಲೆಕ್ಟ್ರಿಕ್ ಚಾರ್ಜ್ ಇಸ್ ದ ಪ್ರಾಪರ್ಟಿ ಆಫ್ ಮ್ಯಾಟರ್. ಬೈ ದ ಟರ್ಮ್ ಮ್ಯಾಟರ್ ವಿ ಮೀನ್ ಸಮಥಿಂಗ್ ದಟ್ ಹ್ಯಾಸ್ ಮಾಸ್ ಅಂಡ್ ಕ್ಯಾನ್ ಆಕ್ಯುಪೈ ಸ್ಪೇಸ್. ಎಲೆಕ್ಟ್ರಿಕ್ ಚಾರ್ಜ್ ಇಸ್ ಪ್ರಾಪರ್ಟಿ ಆಫ್ ಮ್ಯಾಟರ್ ರೆಸ್ಪಾನ್ಸಿಬಲ್ ಫಾರ್ ಎಲೆಕ್ಟ್ರಿಕಲ್ ಎಫೆಕ್ಟ್ಸ್. ಯಾವ್ಯಾವ ಬಾಡಿಗೆ ಎಲೆಕ್ಟ್ರಿಕ್ ಚಾರ್ಜ್ ಅನ್ನೋ ಪ್ರಾಪರ್ಟಿ ಇರ್ತದೋ ಅದು ಎಲೆಕ್ಟ್ರಿಕಲ್ ಎಫೆಕ್ಟ್ಸ್ ನ ಪ್ರೊಡ್ಯೂಸ್ ಮಾಡ್ತದೆ, ರೈಟ್? ಸೊ ದಿಸ್ ಇಸ್ ರಿಗಾರ್ಡಿಂಗ್ ಎಲೆಕ್ಟ್ರಿಕ್ ಚಾರ್ಜ್. ಅಂಡ್ ಆಸ್ ಫಾರ್ ಆಸ್ ಆನ್ ಎಲೆಕ್ಟ್ರಿಕ್ ಚಾರ್ಜ್ ಇಸ್ ಕನ್ಸರ್ನ್, ಯು ಶುಡ್ ನೋ ದೇರ್ ಆರ್ ಬೇಸಿಕಲಿ ಟೂ ಟೈಪ್ಸ್ ಆಫ್ ಚಾರ್ಜಸ್. ಎರಡು ರೀತಿ ಚಾರ್ಜಸ್ ಅವೆ. ಒನ್ ಈಸ್ ದ ಪಾಸಿಟಿವ್ ಚಾರ್ಜ್ ಅಂಡ್ ಅನದರ್ ಈಸ್ ದ ನೆಗೆಟಿವ್ ಚಾರ್ಜ್. ದೇರ್ ಆರ್ ಬೇಸಿಕಲಿ ಟೂ ಟೈಪ್ಸ್ ಆಫ್ ಎಲೆಕ್ಟ್ರಿಕ್ ಚಾರ್ಜ್. ಒನ್ ಈಸ್ ದ ಪಾಸಿಟಿವ್ ಚಾರ್ಜ್ ಅಂಡ್ ಅನದರ್ ಈಸ್ ದ ನೆಗೆಟಿವ್ ಚಾರ್ಜ್. ದೀಸ್ ಆರ್ ದ ಟೂ ಟೈಪ್ಸ್ ಆಫ್ ಚಾರ್ಜಸ್, ಪಾಸಿಟಿವ್ ಚಾರ್ಜ್ ಅಂಡ್ ನೆಗೆಟಿವ್ ಚಾರ್ಜ್. ಪಾಸಿಟಿವ್ ಚಾರ್ಜ್ ಅಂಡ್ ನೆಗೆಟಿವ್ ಚಾರ್ಜ್. ಪ್ರೋಟಾನ್ ಹ್ಯಾಸ್ ಗಾಟ್ ಪಾಸಿಟಿವ್ ಚಾರ್ಜ್ ಆನ್ ಇಟ್. ಪ್ರೋಟಾನ್ ಮೇಲೆ ಪಾಸಿಟಿವ್ ಚಾರ್ಜ್ ಅದೇ ಅಂಡ್ ಎಲೆಕ್ಟ್ರಾನ್ ಹ್ಯಾಸ್ ಗಾಟ್ ನೆಗೆಟಿವ್ ಚಾರ್ಜ್. ಪ್ರೋಟಾನ್ ಹ್ಯಾಸ್ ಗಾಟ್ ಪಾಸಿಟಿವ್ ಚಾರ್ಜ್ ಅಂಡ್ ಎಲೆಕ್ಟ್ರಾನ್ ಹ್ಯಾಸ್ ಗಾಟ್ ನೆಗೆಟಿವ್ ಚಾರ್ಜ್. ದೇರ್ ಆರ್ ಟೂ ಟೈಪ್ಸ್ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್, ಪಾಸಿಟಿವ್ ಚಾರ್ಜ್ ಅಂಡ್ ನೆಗೆಟಿವ್ ಚಾರ್ಜ್. ಅಂಡ್ ಆಲ್ಸೋ ಆಸ್ ಫಾರ್ ಆಸ್ ಅನ್ ಎಲೆಕ್ಟ್ರಿಕ್ ಚಾರ್ಜ್ ಇಸ್ ಕನ್ಸರ್ನ್, ಯು ಶುಡ್ ರಿಮೆಂಬರ್ ವಾಟ್ ಈಸ್ ದ ಎಸ್ ಐ ಯೂನಿಟ್ ಆಫ್ ಎಲೆಕ್ಟ್ರಿಕ್ ಚಾರ್ಜ್. ಸಿ, ದ ಎಸ್ ಐ ಯೂನಿಟ್ ಆಫ್ ಎಲೆಕ್ಟ್ರಿಕ್ ಚಾರ್ಜ್ ಇಸ್, ಎಸ್ ಐ ಯೂನಿಟ್ ಆಫ್ ಎಲೆಕ್ಟ್ರಿಕ್ ಚಾರ್ಜ್ ಇಸ್, ಎಲೆಕ್ಟ್ರಿಕ್ ಚಾರ್ಜ್ ದ ಎಸ್ ಐ ಯೂನಿಟ್ ನೆನ್ಪಿಟ್ಕೋಬೇಕು. ಎಸ್ ಐ ಯೂನಿಟ್ ಆಫ್ ಎಲೆಕ್ಟ್ರಿಕ್ ಚಾರ್ಜ್
ಈ ಕೂಲೂಮ್ ಎಲೆಕ್ಟ್ರಿಕ್ ಚಾರ್ಜ್ ನ ನಾವು ಕೂಲೂಮ್ ಒಳಗ್ ಮೆಷರ್ ಮಾಡ್ತೀವಿ ಐ ಹ್ಯಾವ್ ಟೋಲ್ಡ್ ಯು ಪ್ರೋಟಾನ್ ಹ್ಯಾಸ್ ಗಾಟ್ ಪಾಸಿಟಿವ್ ಚಾರ್ಜ್ ಹಾಗಾದ್ರೆ ಪ್ರೋಟಾನ್ ಮೇಲೆ ಎಷ್ಟು ಚಾರ್ಜ್ ಇದೆ ಅಂತಂದ್ರೆ ದ ಚಾರ್ಜ್ ಆನ್ ಪ್ರೋಟಾನ್ ಈಸ್ ಪ್ಲಸ್ 1.6 ಇಂಟು 10⁻¹⁹ ಕೂಲೂಮ್ ನೋಡ್ರಿ ಚಾರ್ಜ್ ಇಸ್ ಮೆಷರ್ಡ್ ಇನ್ ಕೂಲೂಮ್ ಸಿಮಿಲರ್ಲಿ ಎಲೆಕ್ಟ್ರಾನ್ ಆಲ್ಸೋ ಹ್ಯಾಸ್ ಎ ಚಾರ್ಜ್ ಆನ್ ಇಟ್ ಎಲೆಕ್ಟ್ರಾನ್ ಮೇಲೆ ಎಷ್ಟು ಚಾರ್ಜ್ ಇದೆ ಅಂತಂದ್ರೆ ಮೈನಸ್ 1.6 ಇಂಟು 10⁻¹⁹ ಕೂಲೂಮ್ ಸೊ ಎಲೆಕ್ಟ್ರಿಕ್ ಚಾರ್ಜ್ ಈಸ್ ಮೆಷರ್ಡ್ ಇನ್ ಕೂಲೂಮ್ ದಿಸ್ ಇಸ್ ದ ಎಸ್ಐ ಯೂನಿಟ್ ಆಫ್ ಎಲೆಕ್ಟ್ರಿಕ್ ಚಾರ್ಜ್ ಅಂಡ್ ಯು ಮಸ್ಟ್ ಆಲ್ಸೋ ರಿಮೆಂಬರ್ ದ ಡೈಮೆನ್ಷನಲ್ ಫಾರ್ಮುಲಾ ಫಾರ್ ಎಲೆಕ್ಟ್ರಿಕ್ ಚಾರ್ಜ್ ಡೈಮೆನ್ಷನಲ್ ಫಾರ್ಮುಲಾ ಫಾರ್ ಎಲೆಕ್ಟ್ರಿಕ್ ಚಾರ್ಜ್ ಇಸ್ ಡೈಮೆನ್ಷನಲ್ ಫಾರ್ಮುಲಾ ಫಾರ್ ಎಲೆಕ್ಟ್ರಿಕ್ ಚಾರ್ಜ್ ಈಸ್ ಕ್ಯೂ ಇಸ್ ಈಕ್ವಲ್ಸ್ ಟು ಎ ಇಂಟು ಪಿ ಅಂತ ಬರೀತೀವಿ ಅಥವಾ ಎ ಪವರ್ ಒನ್ ಪಿ ಪವರ್ ಒನ್ ದಿಸ್ ಇಸ್ ದ ಡೈಮೆನ್ಷನಲ್ ಫಾರ್ಮುಲಾ ಫಾರ್ ಎಲೆಕ್ಟ್ರಿಕ್ ಚಾರ್ಜ್ ಇದು ಹೇಗೆ ಬರ್ತದೆ ಅಂತಂದ್ರೆ ಎಲೆಕ್ಟ್ರಿಕ್ ಕರೆಂಟ್ ಡಿಫೈನ್ ಮಾಡ್ಕೋಬೇಕು ವಿ ನೋ ದಟ್ ಎಲೆಕ್ಟ್ರಿಕ್ ಕರೆಂಟ್ ಈಸ್ ಚಾರ್ಜ್ ಬೈ ಟೈಮ್ ಎಲೆಕ್ಟ್ರಿಕ್ ಕರೆಂಟ್ ಈಸ್ ಡಿಫೈನ್ಡ್ ಆಸ್ ಚಾರ್ಜ್ ಬೈ ಟೈಮ್ ದಿಸ್ ಇಂಪ್ಲೈಸ್ ಚಾರ್ಜ್ ಈಸ್ ಈಕ್ವಲ್ಸ್ ಟು ಚಾರ್ಜ್ ಕ್ಯೂ ಇಸ್ ಈಕ್ವಲ್ಸ್ ಟು ಕರೆಂಟ್ ಇಂಟು ಟೈಮ್ ಐ ಇಂಟು ಟಿ ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡ್ರಿ ಚಾರ್ಜ್ ಈಸ್ ಈಕ್ವಲ್ಸ್ ಟು ಕರೆಂಟ್ ಇಂಟು ಟೈಮ್ ಆಯ್ತು ಹಾಗಾದ್ರೆ ವಿ ನೋ ವಾಟ್ ಈಸ್ ದ ಎಸ್ ಐ ಯೂನಿಟ್ ಆಫ್ ಎಲೆಕ್ಟ್ರಿಕ್ ಕರೆಂಟ್ ಎಲೆಕ್ಟ್ರಿಕ್ ಕರೆಂಟ್ ಈಸ್ ಮೆಷರ್ಡ್ ಇನ್ ಆಂಪಿಯರ್ ಅಂಡ್ ಟೈಮ್ ಈಸ್ ಮೆಷರ್ಡ್ ಇನ್ ಸೆಕೆಂಡ್ಸ್ ಸೊ ಇಫ್ ವಿ ಹ್ಯಾವ್ ಟು ರೈಟ್ ದ ಡೈಮೆನ್ಷನಲ್ ಫಾರ್ಮುಲಾ ಫಾರ್ ಎಲೆಕ್ಟ್ರಿಕ್ ಚಾರ್ಜ್ ಕ್ಯೂ ಇಸ್ ಈಕ್ವಲ್ಸ್ ಟು ಕರೆಂಟ್ ಈಸ್ ಮೆಷರ್ಡ್ ಇನ್ ಆಂಪಿಯರ್ ಅಂಡ್ ಕರೆಂಟ್ ಹ್ಯಾಸ್ ಅಪಿಯರ್ಡ್ ಒನ್ ಟೈಮ್ ಇನ್ ದ ಫಾರ್ಮುಲಾ ಸೊ ಎ ಪವರ್ ಒನ್ ಅಂಡ್ ಟೈಮ್ ಹ್ಯಾಸ್ ಆಲ್ಸೋ ಅಪಿಯರ್ಡ್ ಒನ್ ಟೈಮ್ ಇನ್ ದ ಫಾರ್ಮುಲಾ ಸೊ ಟಿ ಪವರ್ ಒನ್ ದಿಸ್ ಇಸ್ ದ ಡೈಮೆನ್ಷನಲ್ ಫಾರ್ಮುಲಾ ಫಾರ್ ಎಲೆಕ್ಟ್ರಿಕ್ ಚಾರ್ಜ್ ಅಂಡ್ ಎಲೆಕ್ಟ್ರಿಕ್ ಚಾರ್ಜ್ ಇಸ್ ಅ ಸ್ಕೇಲಾರ್ ಕ್ವಾಂಟಿಟಿ ಎಲೆಕ್ಟ್ರಿಕ್ ಚಾರ್ಜ್ ಇಸ್ ಅ ಸ್ಕೇಲಾರ್ ಕ್ವಾಂಟಿಟಿ ದಟ್ ಮೀನ್ಸ್ ಇಟ್ ಹ್ಯಾಸ್ ಗಾಟ್ ಓನ್ಲಿ ಮ್ಯಾಗ್ನಿಟ್ಯೂಡ್ ಬಟ್ ನೋ ಡೈರೆಕ್ಷನ್ ಎಲೆಕ್ಟ್ರಿಕ್ ಚಾರ್ಜ್ ಬರೀ ಮ್ಯಾಗ್ನಿಟ್ಯೂಡ್ ಅಷ್ಟೇ ಅದೇ ಅದಕ್ಕೆ ಡೈರೆಕ್ಷನ್ ಇಲ್ಲ ಸೊ ವಾಟ್ ಈಸ್ ಮೀನ್ ಬೈ ಎಲೆಕ್ಟ್ರಿಕ್ ಚಾರ್ಜ್ ವಾಟ್ ಆರ್ ದ ಟೈಪ್ಸ್ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ವಾಟ್ ಇಸ್ ದ ಎಸ್ ಐ ಯೂನಿಟ್ ಆಫ್ ಎಲೆಕ್ಟ್ರಿಕ್ ಚಾರ್ಜ್ ಡೈಮೆನ್ಷನಲ್ ಫಾರ್ಮುಲಾ ಅಂಡ್ ವೆದರ್ ಎಲೆಕ್ಟ್ರಿಕ್ ಚಾರ್ಜ್ ಇಸ್ ಅ ಸ್ಕೇಲಾರ್ ಕ್ವಾಂಟಿಟಿ ಆರ್ ವೆಕ್ಟರ್ ಕ್ವಾಂಟಿಟಿ ಶುಡ್ ಬಿ ಕ್ಲಿಯರ್ ಆಫ್ಟರ್ ಆಲ್ ದಿಸ್ ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ವೆನ್ ಕ್ಯಾನ್ ಬಿ ಸೇ ಎ ಬಾಡಿ ಇಸ್ ಪಾಸಿಟಿವ್ಲಿ ಚಾರ್ಜ್ ಅಂಡ್ ವೆನ್ ಈಸ್ ಎ ಬಾಡಿ ನೆಗೆಟಿವ್ಲಿ ಚಾರ್ಜ್ ಒಂದು ಬಾಡಿ ಯಾವಾಗ ಪಾಸಿಟಿವ್ಲಿ ಚಾರ್ಜ್ ಆಗ್ತದೆ ಮತ್ತೆ ಒಂದು ಬಾಡಿ ಯಾವಾಗ ನೆಗೆಟಿವ್ಲಿ ಚಾರ್ಜ್ ಆಗ್ತದೆ ಗೊತ್ತಾಗಬೇಕು ಒಂದು ಬಾಡಿ ಯಾವಾಗ ಪಾಸಿಟಿವ್ಲಿ ಚಾರ್ಜ್ ಆಗ್ತದೆ ಯಾವಾಗ ನೆಗೆಟಿವ್ಲಿ ಚಾರ್ಜ್ ಆಗ್ತದೆ ಅಂತ ಗೊತ್ತಾಗಬೇಕು ಅಂತಂದ್ರೆ ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ದ ಕಾನ್ಸೆಪ್ಟ್ ಆಫ್ ಎಲೆಕ್ಟ್ರಿಫಿಕೇಶನ್ ಎಲೆಕ್ಟ್ರಿಫಿಕೇಶನ್ ವಾಟ್ ಈಸ್ ಮೀನ್ಡ್ ಬೈ ಎಲೆಕ್ಟ್ರಿಫಿಕೇಶನ್ ಅಂತಂದ್ರೆ ದ ಪ್ರಾಸೆಸ್ ಆಫ್ ಚಾರ್ಜಿಂಗ್ ಎ ಬಾಡಿ ಈಸ್ ಕಾಲ್ಡ್ ಎಲೆಕ್ಟ್ರಿಫಿಕೇಶನ್ ಒಂದು ಬಾಡಿನ ಚಾರ್ಜ್ ಮಾಡೋ ಪ್ರಾಸೆಸ್ ಗೆ ನಾವು ಎಲೆಕ್ಟ್ರಿಫಿಕೇಶನ್ ಅಂತ ಕರಿತೀವಿ ದ ಪ್ರಾಸೆಸ್ ಆಫ್ ಚಾರ್ಜಿಂಗ್ ಎ ಬಾಡಿ ದ ಪ್ರಾಸೆಸ್ ಆಫ್ ಚಾರ್ಜಿಂಗ್ ಎ ಬಾಡಿ ಈಸ್ ಕಾಲ್ಡ್ ಎಲೆಕ್ಟ್ರಿಫಿಕೇಶನ್ ಪ್ರಾಸೆಸ್ ಆಫ್ ಚಾರ್ಜಿಂಗ್ ಎ ಬಾಡಿ ಈಸ್ ಕಾಲ್ಡ್ ಎಲೆಕ್ಟ್ರಿಫಿಕೇಶನ್ ಒಂದು ಬಾಡಿನ ಚಾರ್ಜ್ ಮಾಡೋ ಪ್ರಾಸೆಸ್ ಗೆ ನಾವು ಎಲೆಕ್ಟ್ರಿಫಿಕೇಶನ್ ಅಂತ ಕರಿತೀವಿ ಹ್ಯಾಕ್ ಚಾರ್ಜ್ ಮಾಡೋದು ಹೌ ಟು ಚಾರ್ಜ್ ಎ ಬಾಡಿ ಅಂತಂದ್ರೆ ಟು ಅಂಡರ್ಸ್ಟ್ಯಾಂಡ್ ದಿಸ್ ವಿ ವಿಲ್ ಕನ್ಸಿಡರ್ ಆನ್ ಆಟಮ್ ಒಂದು ಆಟಮ್ ಅದೆ ಅಂತ ಅನ್ಕೊಳ್ಳಿ ಸಪೋಸ್ ದಿಸ್ ಈಸ್ ಆನ್ ಆಟಮ್ ವಿ ನೋ ಆನ್ ಆಟಮ್ ಕನ್ಸಿಸ್ಟ್ಸ್ ಆಫ್ ತ್ರೀ ಫಂಡಮೆಂಟಲ್ ಪಾರ್ಟಿಕಲ್ ಯಾವುದೇ ಆಟಮ್ ತಗೊಂಡ್ರೆ ಅದ್ರೊಳಗೆ ಬೇಸಿಕಲಿ ಮೂರು ಫಂಡಮೆಂಟಲ್ ಪಾರ್ಟಿಕಲ್ಸ್ ಇರ್ತವೆ ಪ್ರೋಟಾನ್ಸ್ ನ್ಯೂಟ್ರಾನ್ಸ್ ಅಂಡ್ ದೆನ್ ಎಲೆಕ್ಟ್ರಾನ್ಸ್ these are the three fundamental particles that are present in an atom on the atom olage moor fundamental particles irtave proton neutrons and electrons protons and neutrons will be present at the center of the atom called as nucleus proton matte neutron enavala ivu eradu atom the center nag irtave aa atom the center ge naavu nucleus anta karitivi this is the nucleus electrons will be revolving around the nucleus in different circular orbits electrons will be revolving around the nucleus in different circular orbits right ee riti electrons nucleus sutta suttirtavu this is the nucleus
This is the nucleus of an atom, and these are the electrons that are revolving around the nucleus of an atom. ಒಂದು ಆಟಮ್ ಒಳಗೆ ಜನರಲಿ ಎಷ್ಟು ಪ್ರೋಟಾನ್ಸ್ ಇರ್ತಾವೋ ಅಷ್ಟೇ ಎಲೆಕ್ಟ್ರಾನ್ಸ್ ಇರ್ತಾವೆ. ಐ ಹ್ಯಾವ್ ಟೋಲ್ಡ್ ಯು ಪ್ರೋಟಾನ್ಸ್ ಹ್ಯಾವ್ ಗಾಟ್ ಪಾಸಿಟಿವ್ ಚಾರ್ಜ್, ಎಲೆಕ್ಟ್ರಾನ್ಸ್ ಹ್ಯಾವ್ ಗಾಟ್ ನೆಗೆಟಿವ್ ಚಾರ್ಜ್, ಅಂಡ್ ನ್ಯೂಟ್ರಾನ್ಸ್ ಡು ನಾಟ್ ಹ್ಯಾವ್ ಎನಿ ಚಾರ್ಜ್ ಆನ್ ದ ನ್ಯೂಟ್ರಾನ್ಸ್ ಗೆ ಚಾರ್ಜ್ ಇಲ್ಲ, ದರ್ ಇಸ್ ನೋ ಚಾರ್ಜ್ ಆನ್ ದ ನ್ಯೂಟ್ರಾನ್. ನ್ಯೂಟ್ರಾನ್ ಮೇಲೆ ಚಾರ್ಜ್ ಎಷ್ಟು ಅಂತಂದ್ರೆ ಜೀರೋ. ಪ್ರೋಟಾನ್ ಮೇಲೆ ಚಾರ್ಜ್ ಎಷ್ಟಾದ್ರೆ ಗೊತ್ತು ನಮಗೆ, ಪ್ರೋಟಾನ್ ಮೇಲೆ ಚಾರ್ಜ್ 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಕೂಲಂಬ್. ಚಾರ್ಜ್ ಆನ್ ಎಲೆಕ್ಟ್ರಾನ್ ಇಸ್ ಮೈನಸ್ 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಕೂಲಂಬ್. ಈಗ ಇಫ್ ಯು ಕನ್ಸಿಡರ್ ಅನ್ ಆಟಮ್ ಇನ್ ಜನರಲ್, ಯಾವುದೇ ಆಟಮ್ ತಗೊಳ್ಳಿ, ಅದ್ರೊಳಗೆ ಎಷ್ಟು ಪ್ರೋಟಾನ್ಸ್ ಇರ್ತಾವೋ ಅಷ್ಟೇ ಎಲೆಕ್ಟ್ರಾನ್ಸ್ ಇರ್ತಾವೆ. ಇದ್ರಾಗ ನೋಡ್ರಿ ಹೌ ಮೆನಿ ಪ್ರೋಟಾನ್ಸ್ ಆರ್ ದೇರ್, ಎಷ್ಟು ಪ್ರೋಟಾನ್ಸ್ ಅವ್ ಹೇಳ್ತೀರಾ? ಕ್ಯಾನ್ ಟೆಲ್ ಮಿ ಹೌ ಮೆನಿ ಪ್ರೋಟಾನ್ಸ್ ಆರ್ ದೇರ್? ಯು ಕ್ಯಾನ್ ಜಸ್ಟ್ ಅನ್ಮ್ಯೂಟ್ ಯುವರ್ ಸೆಲ್ಫ್, ನೀವು ಅನ್ಮ್ಯೂಟ್ ಮಾಡ್ಕೋಬಹುದು ನಿಮ್ಮನ್ನ. ಎಷ್ಟು ಪ್ರೋಟಾನ್ಸ್ ಅವೆ, ಹೌ ಮೆನಿ ಪ್ರೋಟಾನ್ಸ್ ಆರ್ ದೇರ್ ಇನ್ ದ ನ್ಯೂಕ್ಲಿಯಸ್ ಆಫ್ ದಿಸ್ ಆಟಮ್? ಈ ಆಟಮ್ ದ ನ್ಯೂಕ್ಲಿಯಸ್ ಒಳಗೆ ಎಷ್ಟು ಪ್ರೋಟಾನ್ಸ್ ಅವೆ? ಇದು ನ್ಯೂಕ್ಲಿಯಸ್, ಎಷ್ಟು ಪ್ರೋಟಾನ್ಸ್ ಅವ ಇದ್ರೊಳಗೆ? ಹೌ ಮೆನಿ ಪ್ರೋಟಾನ್ಸ್ ಆರ್ ದೇರ್? ದೇರ್ ಆರ್ ಟೂ ಪ್ರೋಟಾನ್ಸ್, ಟೂ ನ್ಯೂಟ್ರಾನ್ಸ್. ನ್ಯೂಟ್ರಾನ್ಸ್ ಬಗ್ಗೆ ನಮಗೆ ಬೇಕೇ ಆಗಿಲ್ಲ, ಯಾಕಂದ್ರೆ ನ್ಯೂಟ್ರಾನ್ ಮೇಲೆ ಚಾರ್ಜೇ ಇಲ್ಲ. ವಿ ಆರ್ ಸ್ಟಡಿಂಗ್ ಅಬೌಟ್ ಚಾರ್ಜಸ್. ನ್ಯೂಟ್ರಾನ್ ಡು ನಾಟ್ ಹ್ಯಾವ್ ಎನಿ ಚಾರ್ಜ್, ಸೊ ಡು ನಾಟ್ ಬಾದರ್ ಅಬೌಟ್ ನ್ಯೂಟ್ರಾನ್ಸ್ ಅಂತ. ನ್ಯೂಟ್ರಾನ್ ಬಗ್ಗೆ ತಲೆನೆ ಕೆಡಿಸ್ಕೋಬೇಡಿ, ಯು ಜಸ್ಟ್ ಫೋಕಸ್ ಅಪಾನ್ ಪ್ರೋಟಾನ್ಸ್ ಅಂಡ್ ಎಲೆಕ್ಟ್ರಾನ್ಸ್. ಯಾಕಂದ್ರೆ ಪ್ರೋಟಾನ್ ಮತ್ತೆ ಎಲೆಕ್ಟ್ರಾನ್ ಗೆ ಅಷ್ಟೇ ಚಾರ್ಜ್ ಇರೋದು, ಅದಕ್ಕೆ ಪ್ರೋಟಾನ್ ಮತ್ತೆ ಎಲೆಕ್ಟ್ರಾನ್ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೋಬೇಕು. ನ್ಯೂಟ್ರಾನ್ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ. ಓಕೆ, ಎಷ್ಟು ಪ್ರೋಟಾನ್ ಅವೆ? ದೇರ್ ಆರ್ ಟೂ ಪ್ರೋಟಾನ್ಸ್. ಹೌ ಮೆನಿ ಎಲೆಕ್ಟ್ರಾನ್ಸ್ ಆರ್ ದೇರ್? ಹೌ ಮೆನಿ ಎಲೆಕ್ಟ್ರಾನ್ಸ್ ಆರ್ ದೇರ್? ಎಷ್ಟು ಎಲೆಕ್ಟ್ರಾನ್ಸ್ ಅವ ನೋಡ್ರಿ, ಎಷ್ಟು ಎಲೆಕ್ಟ್ರಾನ್ಸ್ ಅವೆ? ಇಲ್ಲೊಂದ್ ಎಲೆಕ್ಟ್ರಾನ್ ಅದ, ಇಲ್ಲೊಂದ್ ಎಲೆಕ್ಟ್ರಾನ್ ಅದ. ಎಷ್ಟು ಎಲೆಕ್ಟ್ರಾನ್ಸ್ ಅವ ಹಾಗಾದ್ರೆ? ಟೂ ಎಲೆಕ್ಟ್ರಾನ್ಸ್. ಹಾಗಾದ್ರೆ ಒಂದ್ ಆಟಮ್ ಒಳಗೆ ಎಷ್ಟು ಪ್ರೋಟಾನ್ಸ್ ಇರ್ತಾವೋ ಅಷ್ಟೇ ಎಲೆಕ್ಟ್ರಾನ್ಸ್ ಇರ್ತವೆ, ರೈಟ್? ಪ್ರೋಟಾನ್ ಮೇಲೆ ಪಾಸಿಟಿವ್ ಚಾರ್ಜ್ ಅದ ಎಷ್ಟು ಅಂತಂದ್ರೆ ಪ್ಲಸ್ 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಕೂಲಂಬ್. ಸೊ ಈ ಪ್ರೋಟಾನ್ ಮೇಲೆ, ಫಸ್ಟ್ ಪ್ರೋಟಾನ್ ಮೇಲೆ ಚಾರ್ಜ್ ಪ್ಲಸ್ 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಕೂಲಂಬ್. ಸೆಕೆಂಡ್ ಪ್ರೋಟಾನ್ ಮೇಲೆ ಚಾರ್ಜ್ ಪ್ಲಸ್ 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಕೂಲಂಬ್. ಫಸ್ಟ್ ಎಲೆಕ್ಟ್ರಾನ್ ಮೇಲೆ ಚಾರ್ಜ್ ಮೈನಸ್ 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಕೂಲಂಬ್. ಸೆಕೆಂಡ್ ಎಲೆಕ್ಟ್ರಾನ್ ಮೇಲೆ ಚಾರ್ಜ್ ಮೈನಸ್ 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಕೂಲಂಬ್. ಕ್ಯಾನ್ ಯು ಟೆಲ್ ಮಿ ವಾಟ್ ಇಸ್ ದ ಟೋಟಲ್ ಚಾರ್ಜ್ ಆನ್ ದ ಆಟಮ್? ಕಂಪ್ಲೀಟ್ ಆಟಮ್ ಮೇಲಿರೋ ಚಾರ್ಜ್ ಎಷ್ಟು? ವಾಟ್ ಇಸ್ ದ ಟೋಟಲ್ ಚಾರ್ಜ್ ಆನ್ ದ ಆಟಮ್? ವಾಟ್ ಇಸ್ ದ ಟೋಟಲ್ ಚಾರ್ಜ್ ಆನ್ ದ ಆಟಮ್? ದಿ ಟೋಟಲ್ ಆಟಮ್ ಮೇಲಿರೋ ಚಾರ್ಜ್ ಎಷ್ಟು? ವಾಟ್ ಇಸ್ ದ ಟೋಟಲ್ ಚಾರ್ಜ್ ಆನ್ ದ ಆಟಮ್? ನೋಡ್ರಿ ಈ ಪ್ಲಸ್ 1.6 ಇಂಟು 10 ಪವರ್ ಮೈನಸ್ 19 ಕೂಲಂಬ್ ಗೆ ಮೈನಸ್ 1.6 ಇಂಟು 10 ಪವರ್ ಮೈನಸ್ 19 ಕೂಲಂಬ್ ಕ್ಯಾನ್ಸಲ್ ಆಗಿರ್ತದೆ. ಈ ಪ್ಲಸ್ 1.6 ಇಂಟು 10 ಪವರ್ ಮೈನಸ್ 19 ಕೂಲಂಬ್ ಗೆ ಈ ಮೈನಸ್ 1.6 ಇಂಟು 10 ಪವರ್ ಮೈನಸ್ 19 ಕೂಲಂಬ್ ಕ್ಯಾನ್ಸಲ್ ಆಗ್ತದೆ. ಹಾಗಾದ್ರೆ ವಾಟ್ ಈಸ್ ದ ನೆಟ್ ಚಾರ್ಜ್ ಆನ್ ಅನ್ ಆಟಮ್ ಅಂತಂದ್ರೆ the net charge on an atom is zero. So, we say an atom is electrically neutral. An atom is electrically neutral. Generally, on the atom, electrically neutral is there. Andre, adar mele yaude charge iralla. The charge on the atom will be generally, charge on atom is generally zero. ಯಾಕೆ ಹೀಗಾಯ್ತು ಅಂತಂದ್ರೆ, ಯಾಕೆ ಆಟಮ್ ಮೇಲೆ ಟೋಟಲ್ ಚಾರ್ಜ್ ಜೀರೋ ಆಯ್ತು ಅಂತಂದ್ರೆ, ಬಿಕಾಸ್ ಆನ್ ಆಟಮ್ ಕನ್ಸಿಸ್ಟ್ಸ್ ಆಫ್ ಈಕ್ವಲ್ ನಂಬರ್ ಆಫ್ ಪ್ರೋಟಾನ್ಸ್ ಅಂಡ್ ಎಲೆಕ್ಟ್ರಾನ್ಸ್. ಒಂದು ಆಟಮ್ ನಾಗೆ ಈಕ್ವಲ್ ನಂಬರ್ ಆಫ್ ಪ್ರೋಟಾನ್ಸ್ ಮತ್ತು ಎಲೆಕ್ಟ್ರಾನ್ಸ್ ಇರೋದ್ರಿಂದ ದ ಟೋಟಲ್ ಚಾರ್ಜ್ ಆನ್ ದ ಆಟಮ್ ಬಿಕಮ್ ಜೀರೋ. ಪ್ರೋಟಾನ್ ಮೇಲೆ ಎಷ್ಟು ಪಾಸಿಟಿವ್ ಚಾರ್ಜ್ ಇರ್ತದೋ ಎಲೆಕ್ಟ್ರಾನ್ ಮೇಲೆ ಅಷ್ಟೇ ನೆಗೆಟಿವ್ ಚಾರ್ಜ್ ಇರೋದ್ರಿಂದ ದ ಟೋಟಲ್ ಚಾರ್ಜ್ ಬಿಕಮ್ಸ್ ಜೀರೋ. ಸೊ ಆನ್ ಆಟಮ್ ಈಸ್ ಎಲೆಕ್ಟ್ರಿಕಲಿ ನ್ಯೂಟ್ರಲ್. ಈಗ ನಾವು ಈ ಆಟಮ್ ನ ಚಾರ್ಜ್ ಮಾಡಬೇಕು, ಇದ್ರ ಮೇಲೆ ಆಕ್ಚುಲಿ ಚಾರ್ಜ್ ಎಷ್ಟಿರ್ತದೆ? ಜೀರೋ ಇರ್ತದೆ. ಆ ಚಾರ್ಜ್ ಜೀರೋ ಇದ್ದಿದ್ದನ್ನ 1.6 ಇನ್ 10 ಪವರ್ ಮೈನಸ್ 19 ಕೂಲಂಬ್ ಇಲ್ಲ 3.2 ಇಂಟು 10 ಪವರ್ ಮೈನಸ್ 19 ಕೂಲಂಬ್ ಮಾಡ್ಬೇಕು. ಈ ಆಟಮ್ ನ ಚಾರ್ಜ್ ಮಾಡ್ಬೇಕು. ಹ್ಯಾಕ್ ಚಾರ್ಜ್ ಮಾಡೋದು ನೋಡ್ರಿ. ಸಪೋಸ್ ಹಿಯರ್ ಐ ಹ್ಯಾವ್ ಆನ್ ಆಟಮ್. Let us suppose this is an atom.
we know at the center of the atom will have a nucleus. Let us suppose there are two protons and two neutrons inside this nucleus, and we know electrons will be revolving around the nucleus in different circular orbits. Let us suppose here are two electrons. Here are electron over here. Can you tell me what is the total charge on this atom? The atom value of total charge is ready. What is the total charge on the atom? Just protons, so much the electron is not ready. Just positive charge, so much the negative charge is there. It is because of this reason the total charge on the atom becomes zero. The total charge on the atom becomes zero. ನಾನು ಈಗ ಏನ್ ಮಾಡ್ತೀನಿ ಅಂತಂದ್ರೆ ಐ ವಿಲ್ ರಿಮೂವ್ ಒನ್ ಎಲೆಕ್ಟ್ರಾನ್ ಔಟ್ ಆಫ್ ದಿಸ್ ಆಟಮ್. ಈ ಎಲೆಕ್ಟ್ರಾನ್ ಅದಲ್ಲ ಇದನ್ನ ಹೊರಗೆ ತೆಗೆದು ಬಿಡ್ತೀನಿ ಆಟಮ್ ನಿಂದ. ಹಾಗಾದ್ರೆ ದಿಸ್ ಎಲೆಕ್ಟ್ರಾನ್ ಈಸ್ ನೌ ರಿಮೂವ್ ಔಟ್ ಆಫ್ ದ ಆಟಮ್. ಎಲೆಕ್ಟ್ರಾನ್ ಇಸ್ ನೌ ರಿಮೂವ್ ಔಟ್ ಆಫ್ ದ ಆಟಮ್. ಇಲ್ಲಿ ಇದ್ದ ಎಲೆಕ್ಟ್ರಾನ್ ನ ನಾನು ಹೊರಗೆ ತೆಗೆದ್ಬಿಟ್ಟಿನಿ. ಹಾಗಾದ್ರೆ ಈಗ ಈ ಆಟಮ್ ಒಳಗೆ ಎಷ್ಟು ಎಲೆಕ್ಟ್ರಾನ್ಸ್ ಅವೆ? ಹೌ ಮೆನಿ ಎಲೆಕ್ಟ್ರಾನ್ಸ್ ಆರ್ ಪ್ರೆಸೆಂಟ್ ಇನ್ ದಿಸ್ ಆಟಮ್? How many electrons are present in this atom? Now, I'll remove one electron out of the atom. The atom is left out with one electron and two protons. Correct, Allah? There is only one electron and two protons. We know what is charge on each proton. Charge on each proton is plus 1.6 into 10 to the power of minus 19 coulomb. Idunna ನಾವು ಪ್ಲಸ್ ಒನ್ ಇ ಅಂತ ಬರೆಯೋಣ. 1.6 × 10⁻¹⁹ ಕೂಲಂಬ್. ಐ ವಿಲ್ ರೈಟ್ ಇಟ್ ಆಸ್ ಒನ್ ಇ, ರೈಟ್? ಅಂದ್ರೆ ಚಾರ್ಜ್ ಆನ್ ಈಚ್ ಪ್ರೋಟಾನ್ ಈಸ್ ಪ್ಲಸ್ ಒನ್ ಇ. ಚಾರ್ಜ್ ಆನ್ ಈಚ್ ಎಲೆಕ್ಟ್ರಾನ್ ಈಸ್ ಮೈನಸ್ 1.6 × 10⁻¹⁹ ಕೂಲಂಬ್. ಪ್ರತಿ ಸಾರ್ತಿ ಈ ವ್ಯಾಲ್ಯೂ ಹೇಳೋದ್ರ ಬದಲು ಪ್ಲಸ್ ಒನ್ ಇ ಮೈನಸ್ ಒನ್ ಇ ಅಂತ ಹೇಳ್ಬೋದು. ವಾಟ್ ಇಸ್ ಚಾರ್ಜ್ ಆನ್ ಈಚ್ ಪ್ರೋಟಾನ್? ಪ್ಲಸ್ ಒನ್ ಇ. ವಾಟ್ ಇಸ್ ಚಾರ್ಜ್ ಆನ್ ಈಚ್ ಎಲೆಕ್ಟ್ರಾನ್? ಮೈನಸ್ ಒನ್ ಇ. Can you now tell me what is the total charge on this atom? ಈ ಆಟಮ್ ಮೇಲೆ ಟೋಟಲ್ ಚಾರ್ಜ್ ಎಷ್ಟು ಅಂತ ಹೇಳ್ತೀರಾ? ಎಷ್ಟು ಪ್ರೋಟಾನ್ಸ್ ಇವೆ? ವಾಟ್ ಇಸ್ ದ ಟೋಟಲ್ ಚಾರ್ಜ್? ಪ್ಲಸ್ 2e. ಪ್ಲಸ್ 2e ನಾ ನೋಡಿ. ಹೌ ಮೆನಿ ಪ್ರೋಟಾನ್ಸ್ ಆರ್ ದೇರ್ ಅಂತಂದ್ರೆ ದೇರ್ ಆರ್ 2 ಪ್ರೋಟಾನ್ಸ್. ಚಾರ್ಜ್ ಆನ್ ಈಚ್ ಪ್ರೋಟಾನ್ ಇಸ್ ಪ್ಲಸ್ 1e. ಹಾಗಾದ್ರೆ ಚಾರ್ಜ್ ಆನ್ 2 ಪ್ರೋಟಾನ್ಸ್ ಶುಡ್ ಬಿ ಚಾರ್ಜ್ ಆನ್ 2 ಪ್ರೋಟಾನ್ಸ್ ಶುಡ್ ಬಿ ಈಕ್ವಲ್ ಟು ಪ್ಲಸ್ 2e. ಒಂದು ಪ್ರೋಟಾನ್ ಮೇಲೆ ಚಾರ್ಜ್ ಪ್ಲಸ್ ಒನ್ ಇ ಇರ್ತದೆ, ಎರಡು ಪ್ರೋಟಾನ್ ಮೇಲೆ ಆದ್ರೆ ಪ್ಲಸ್ ಟೂ ಇ, ಮೂರು ಪ್ರೋಟಾನ್ ಮೇಲೆ ಪ್ಲಸ್ ತ್ರೀ ಇ, ನಾಲ್ಕು ಪ್ರೋಟಾನ್ ಮೇಲೆ ಪ್ಲಸ್ ಫೋರ್ ಇ, ಸೊ ಆನ್. ಅಂಡ್ ಚಾರ್ಜ್ ಆನ್ ಒನ್ ಎಲೆಕ್ಟ್ರಾನ್, ಸಿ ದೇರ್ ವರ್ ಆಕ್ಚುಲಿ ಟೂ ಎಲೆಕ್ಟ್ರಾನ್ಸ್, ಎರಡು ಎಲೆಕ್ಟ್ರಾನ್ಸ್ ಇದ್ವು, ಅದ್ರೊಳಗೆ ಒಂದು ಎಲೆಕ್ಟ್ರಾನ್ ನಾನು ತೆಗೆದ್ಬಿಟ್ಟಿನಿ ಆಟಮ್ ನಿಂದ ಹೊರಗೆ. ಹಾಗಾದ್ರೆ ನಾನು ಜಸ್ಟ್ ಲೆಫ್ಟ್ ಔಟ್ ವಿತ್ ಒನ್ ಎಲೆಕ್ಟ್ರಾನ್. ವಾಟ್ ಇಸ್ ಚಾರ್ಜ್ ಆನ್ ಒನ್ ಎಲೆಕ್ಟ್ರಾನ್? ಚಾರ್ಜ್ ಆನ್ ಒನ್ ಎಲೆಕ್ಟ್ರಾನ್ ಇಸ್ ಮೈನಸ್ ಒನ್ ಇ. ಹಾಗಾದ್ರೆ ವಾಟ್ ಇಸ್ ದ ಟೋಟಲ್ ಚಾರ್ಜ್ ಆನ್ ದ ಆಟಮ್? ಪ್ಲಸ್ ಟು ಇ ಮೈನಸ್ ಒನ್ ಇ ಇಸ್ ಪ್ಲಸ್ ಒನ್ ಇ. ಪ್ಲಸ್ ಒನ್ ಇ. ಹಾಗಾದ್ರೆ ಇಫ್ ಯು ರಿಮೂವ್ ಒನ್ ಎಲೆಕ್ಟ್ರಾನ್ ಔಟ್ ಆಫ್ ದ ಆಟಮ್ ದೆನ್ ದಟ್ ಆಟಮ್ ವಿಲ್ ಅಕ್ವೈರ್ ಎ ಚಾರ್ಜ್ ಆಫ್ ಪ್ಲಸ್ ಒನ್ ಇ. ನೀವೇನಾದ್ರೂ ಒಂದು ಆಟಮ್ ಇಂದ ಒಂದ್ ಎಲೆಕ್ಟ್ರಾನ್ ನ ತೆಗೆದ್ರೆ ಆ ಆಟಮ್ ಮೇಲೆ ಚಾರ್ಜ್ ಪ್ಲಸ್ ಒನ್ ಇ ಬರ್ತದೆ, ರೈಟ್? ನೌ ಲೆಟ್ ಮಿ ರಿಮೂವ್ ಈವನ್ ದಿಸ್ ಸೆಕೆಂಡ್ ಎಲೆಕ್ಟ್ರಾನ್. ಈ ಸೆಕೆಂಡ್ ಎಲೆಕ್ಟ್ರಾನ್ ನ ಕೂಡ ಹೊರಗೆ ತೆಗೆದ್ಬಿಟ್ಟಿನಿ ಅಂತ ಅನ್ಕೋರಿ. I have even removed this second electron out of the atom. Plus 2. Can you tell me what is the charge on two protons? Here proton will charge is 2. Plus 2e. Plus 2e. What is the charge on the electron? Electron is the atom. Zero. No electron. No electrons. Here electron is 2. Both the electrons are now removed out of the atom. So the charge on the electrons is now zero. Again, what is the total charge on the atom? ಹಾಗಾದ್ರೆ ಐ ರಿಮೂವ್ ಎಲೆಕ್ಟ್ರಾನ್ಸ್ ಔಟ್ ಆಫ್ ಎ ಬಾಡಿ. ಒಂದು ಬಾಡಿಯಿಂದ ಎಲೆಕ್ಟ್ರಾನ್ಸ್ ನ ರಿಮೂವ್ ಮಾಡಿದ್ರೆ ಆ ಬಾಡಿ ಮೇಲೆ ಎಂತ ಚಾರ್ಜ್ ಬರ್ತದ ನೋಡಿ. ವಾಟ್ ಕೈಂಡ್ ಆಫ್ ಚಾರ್ಜ್ ಡಸ್ ಇಟ್ ಅಕ್ವೈರ್? ವಾಟ್ ಕೈಂಡ್ ಆಫ್ ಚಾರ್ಜ್ ಡಸ್ ಇಟ್ ಅಕ್ವೈರ್? ಇಟ್ ಅಕ್ವೈರ್ಸ್ ಪಾಸಿಟಿವ್ ಚಾರ್ಜ್. ಎಲೆಕ್ಟ್ರಾನ್ಸ್ ಆರ್ ರಿಮೂವ್ಡ್ ಔಟ್ ಆಫ್ ಎ ಬಾಡಿ ದೆನ್ ದಟ್ ಬಾಡಿ ಇಸ್ ಗೋಯಿಂಗ್ ಟು ಅಕ್ವೈರ್ ಪಾಸಿಟಿವ್ ಚಾರ್ಜ್, ರೈಟ್? ಈಗ ವಿ ವಿಲ್ ಅಂಡರ್ಸ್ಟ್ಯಾಂಡ್ ದ ಕಾನ್ವರ್ಸ್ ಥಿಂಗ್. ಇದಕ್ಕೆ ಎಕ್ಸಾಕ್ಟ್ಲಿ ಆಪೋಸಿಟ್ ಪ್ರಾಸೆಸ್ ಮಾಡೋಣ. ಲೆಟ್ ಅಸ್ ಸಪೋಸ್ ದೇರ್ ಆರ್ ಟೂ ಪ್ರೋಟಾನ್ಸ್ ಅಂಡ್ ಟೂ ಎಲೆಕ್ಟ್ರಾನ್ಸ್ ಇನ್ ದ ಆಟಮ್. ಈ ಆಟಮ್ ಒಳಗೆ ಎರಡು ಪ್ರೋಟಾನ್ ಅವೆ, ಎರಡು ಎಲೆಕ್ಟ್ರಾನ್ ಅವೆ. ಕ್ಯಾನ್ ಯು ಟೆಲ್ ಮಿ ವಾಟ್ ಇಸ್ ದ ನೆಟ್ ಚಾರ್ಜ್ ಆನ್ ಆಟಮ್? ಟೋಟಲ್ ಚಾರ್ಜ್ ಆನ್ ಆಟಮ್ ಝೀರೋ. ಝೀರೋ. ಎಲೆಕ್ಟ್ರಿಕಲಿ ನ್ಯೂಟ್ರಲ್ ಅದ. ನಾನೇನ್ ಮಾಡ್ತೀನಿ ಅಂತಂದ್ರೆ
I will add one electron to this atom. ಈ ಆಟಮ್ ಗೆ ಒಂದ್ ಎಲೆಕ್ಟ್ರಾನ್ ನಾನು ಆಡ್ ಮಾಡ್ತೀನಿ. ಐ ಆಮ್ ಗೋಯಿಂಗ್ ಟು ಆಡ್ ಒನ್ ಎಲೆಕ್ಟ್ರಾನ್ ಟು ದಿಸ್ ಆಟಮ್. ಈಗ ಹಾಗಾದ್ರೆ ಲುಕ್ ಅಟ್ ದ ನಂಬರ್ ಆಫ್ ಪ್ರೋಟಾನ್ಸ್ ಪ್ರೆಸೆಂಟ್ ಇನ್ ದ ಆಟಮ್ ಅಂಡ್ ಲುಕ್ ಅಟ್ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪ್ರೆಸೆಂಟ್ ಇನ್ ದ ಆಟಮ್. ದ ನಂಬರ್ ಆಫ್ ಪ್ರೋಟಾನ್ಸ್ ಪ್ರೆಸೆಂಟ್ ಇನ್ ದ ಆಟಮ್ ಆರ್ ಟೂ ಅಂಡ್ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪ್ರೆಸೆಂಟ್ ಇನ್ ದ ಆಟಮ್ ಆರ್ ತ್ರೀ. ಹಾಗಾದ್ರೆ ವಾಟ್ ಇಸ್ ಚಾರ್ಜ್ ಆನ್ ಟೂ ಪ್ರೋಟಾನ್ಸ್ ಪ್ಲಸ್ ಟೂ ಇ, ಚಾರ್ಜ್ ಆನ್ ತ್ರೀ ಎಲೆಕ್ಟ್ರಾನ್ಸ್ ವಿಲ್ ಬಿ ಮೈನಸ್ ಒನ್ ಇ. Charge on 3 electrons is minus 3. Plus 2e, minus 3 is minus 1e. Plus 2e, minus 3 is minus 1e. However, if you add one electron to a body, it will acquire a negative charge. Suppose I have added another electron to this body. I have added another electron. Test protons away. There are two protons and there are four electrons. Can you tell me what will be the charge on four electrons? What will be the charge on minus four? Charge on four electrons will minus be two. Minus 2e. Okay. Charge on four electrons is minus 4e, and the total charge on the atom becomes minus 2e. 2e minus 4 is minus 4. Andre one body na had charge maadbeku anta gottirbeku nimage. A body can be charged either by adding electrons to it or by removing electrons from it. ಒಂದು ಬಾಡಿಗೆ ಎಲೆಕ್ಟ್ರಾನ್ಸ್ ನ ಆಡ್ ಮಾಡೋದ್ರಿಂದ ಅಥವಾ ಒಂದು ಬಾಡಿಯಿಂದ ಎಲೆಕ್ಟ್ರಾನ್ಸ್ ನ ಹೊರಗ್ ತೆಗಿಯೋದ್ರಿಂದ ಆ ಬಾಡಿನ ನಾವು ಚಾರ್ಜ್ ಮಾಡಬಹುದು. ಸರ್, ಪ್ರೋಟಾನ್ಸ್ ನ ಆಡ್ ಅಥವಾ ರಿಮೂವ್ ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ದ ಆನ್ಸರ್ ಇಸ್ ನೋ. ಯು ಕೆನಾಟ್ ಆಡ್ ಆರ್ ರಿಮೂವ್ ಪ್ರೋಟಾನ್ಸ್ ಫ್ರಮ್ ಅನ್ ಆಟಮ್. ಯಾಕಂತಂದ್ರೆ ಪ್ರೋಟಾನ್ಸ್ ಆರ್ ಪ್ರೆಸೆಂಟ್ ಇನ್ಸೈಡ್ ದ ನ್ಯೂಕ್ಲಿಯಸ್ ಅಂಡ್ ದೇ ಆರ್ ಹೆಲ್ಡ್ ಇನ್ಸೈಡ್ ದ ನ್ಯೂಕ್ಲಿಯಸ್ ಬೈ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸಸ್. ಪ್ರೋಟಾನ್ಸ್ ಆರ್ ಹೆಲ್ಡ್ ಇನ್ಸೈಡ್ ದ ನ್ಯೂಕ್ಲಿಯಸ್ ಬೈ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸಸ್. We know nuclear force is the strongest force in the nature. ಈ ಪ್ರೋಟಾನ್ಸ್ ನ ಸಪರೇಟ್ ಮಾಡ್ಲಿಕ್ಕೆ ಆಗಲ್ಲ, ಎರಡು ಪ್ರೋಟಾನ್ ನ ಸಪರೇಟ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಪ್ರೋಟಾನ್ಸ್ ಆರ್ ನಾಟ್ ರೆಸ್ಪಾನ್ಸಿಬಲ್ ಫಾರ್ ಚಾರ್ಜಿಂಗ್. ಇಟ್ ಇಸ್ ನಾಟ್ ಪಾಸಿಬಲ್ ಟು ರಿಮೂವ್ ಆರ್ ಆಡ್ ಪ್ರೋಟಾನ್ಸ್ ಟು ಅನ್ ಆಟಮ್. ವಾಟ್ ಕ್ಯಾನ್ ಬಿ ಡನ್ ಈಸ್ ಓನ್ಲಿ ಯು ಕ್ಯಾನ್ ರಿಮೂವ್ ಎಲೆಕ್ಟ್ರಾನ್ಸ್ ಆರ್ ಆಡ್ ಎಲೆಕ್ಟ್ರಾನ್ಸ್ ಟು ಎ ಬಾಡಿ ದಟ್ ಟು ದ ಔಟರ್ ಮೋಸ್ಟ್ ಆರ್ಬಿಟಲ್ ಎಲೆಕ್ಟ್ರಾನ್ಸ್. ಹಾಗಾದ್ರೆ ಒಂದು ಬಾಡಿನ ಹ್ಯಾಕ್ ಚಾರ್ಜ್ ಮಾಡೋದು, ಹೌ ಟು ಚಾರ್ಜ್ ಎ ಬಾಡಿ. How to charge a body? A body can be charged either by adding electrons to it or by removing electrons out of it. A body can be charged either by adding electrons to it. ಒಂದು ಬಾಡಿಗೆ ಎಲೆಕ್ಟ್ರಾನ್ಸ್ ನ ಆಡ್ ಮಾಡೋದ್ರಿಂದನು ಅದನ್ನ ಚಾರ್ಜ್ ಮಾಡಬಹುದು, ಅಥವಾ ಆ ಬಾಡಿಯಿಂದ ಎಲೆಕ್ಟ್ರಾನ್ಸ್ ನ ರಿಮೂವ್ ಮಾಡೋದ್ರಿಂದನು ಅದನ್ನ ಚಾರ್ಜ್ ಮಾಡಬಹುದು. ಬಾಡಿ ಕ್ಯಾನ್ ಬಿ ಚಾರ್ಜ್ ಐದರ್ ಬೈ ಆಡಿಂಗ್ ಎಲೆಕ್ಟ್ರಾನ್ಸ್ ಟು ಇಟ್ ಆರ್ ಬೈ ರಿಮೂವಿಂಗ್ ಎಲೆಕ್ಟ್ರಾನ್ಸ್ ಫ್ರಮ್ ಇಟ್. ಆಡಿಂಗ್ ಎಲೆಕ್ಟ್ರಾನ್ಸ್ ಟು ಇಟ್ ಆರ್ ಬೈ ರಿಮೂವಿಂಗ್ ಎಲೆಕ್ಟ್ರಾನ್ಸ್ ಫ್ರಮ್ ಇಟ್. ಕ್ಯಾನ್ ಯು ಟೆಲ್ ಮಿ what kind of charge does the body acquire if you remove electrons out of it? Aa one body inda electron na horak tegidre adr mele entha charge bartude? Positive. When you remove electrons from a body, the body acquires positive charge, and when you add electrons to a body, it will acquire negative charge. Yes. So that should be clear. So adanna we'll write it in a note. So when a body loses electrons, it acquires positive charge. When a body loses electrons, it acquires positive charge. And when a body gains electrons, when a body gains electrons, it acquires negative charge. One body electrons na kalkondre adr mele positive charge bartade, and when a body gains electrons, it acquires negative charge. Hagadre how to charge a body anna clear? A body can be charged either by adding electrons to it or by removing electrons from it.
this process of charging a body, one body ge electrons na add maado process na, athwa one body inda electrons na remove maado process na naavu electrification anta karithivi. Electrification is the process of charging a body. One body na add charge maadabeku gotirbeku either by adding electrons or by removing electrons. Is the concept of electrification clear? Is the concept of electrification clear? It is clear. Electrification andre enu, one body ge yavaga positive charge bartade, one body ge yavaga negative charge bartade. Is this clear? Yes, sir. Okay. After all this, you should understand what is the significance of electrification. Electrification do significance enu gotirbeku. Significance of electrification. ಇದು ಒನ್ ಮಾರ್ಕ್ ನ ಕೇಳ್ಬಿಡ್ತಾರೆ ರೈಟ್ ದ ಸಿಗ್ನಿಫಿಕೆನ್ಸ್ ಆಫ್ ಎಲೆಕ್ಟ್ರಿಫಿಕೇಶನ್ ಅಂತ ಹೇಳಿ ರೈಟ್ ದ ಸಿಗ್ನಿಫಿಕೆನ್ಸ್ ಆಫ್ ಎಲೆಕ್ಟ್ರಿಫಿಕೇಶನ್ ನೋಡಿ ದ ಸಿಗ್ನಿಫಿಕೆನ್ಸ್ ಆಫ್ ಎಲೆಕ್ಟ್ರಿಫಿಕೇಶನ್ ಈಸ್ ಲಾ ಆಫ್ ಕನ್ಸರ್ವೇಶನ್ ಆಫ್ ಚಾರ್ಜ್ ಎಲೆಕ್ಟ್ರಿಫಿಕೇಶನ್ ಸಿಗ್ನಿಫೈಸ್ ಲಾ ಕನ್ಸರ್ವೇಶನ್ ಆಫ್ ಚಾರ್ಜ್ ಲಾ ಆಫ್ ಕನ್ಸರ್ವೇಶನ್ ಆಫ್ ಚಾರ್ಜ್ ಏನ್ ಹೀಗಂದ್ರೆ ಅಂದ್ರೆ suppose we have an atom here, we have an atom here, the atom consists of central positively charged 4-carbon nucleus in which there will be protons and neutrons, and negatively charged electrons will be revolving around the nucleus, correct alla? Tell me what is the total charge on the system, what is the total charge on the system, what is the total charge on the system? ಎರಡು ಪ್ರೋಟಾನ್ ಅವೆ ಎರಡು ಎಲೆಕ್ಟ್ರಾನ್ ಅವೆ ವಾಟ್ ಇಸ್ ದ ಟೋಟಲ್ ಜೀರೋ ಜೀರೋ ನ್ಯೂಟ್ರಾನ್ ಓಕೆ ದ ಟೋಟಲ್ ಚಾರ್ಜ್ ಈಸ್ ಜೀರೋ ಕರೆಕ್ಟ್ ಅಲ್ಲ ಲೆಟ್ ಮೀ ರಿಮೂವ್ ಒನ್ ಎಲೆಕ್ಟ್ರಾನ್ ಔಟ್ ಆಫ್ ದಿಸ್ ಬಾಡಿ ಈ ಆಟಮ್ ಇಂದ ಒಂದ್ ಎಲೆಕ್ಟ್ರಾನ್ ನ ಹೊರಗ್ ತೆಗೆದೆ ಅಂತ ಅನ್ಕೊಳ್ಳಿ ಟೆಲ್ ಮೀ ವಾಟ್ ವಿಲ್ ಬಿ ದ ಚಾರ್ಜ್ ಆನ್ ದಿಸ್ ಆಟಮ್ ಪ್ಲಸ್ ಒನ್ ಪ್ಲಸ್ ಒನ್ ವೆನ್ ಒನ್ ಎಲೆಕ್ಟ್ರಾನ್ ಇಸ್ ರಿಮೂವ್ ಔಟ್ ಆಫ್ ದ ಆಟಮ್ ಇಟ್ ವಿಲ್ ಅಕ್ವೈರ್ ಪಾಸಿಟಿವ್ ಚಾರ್ಜ್ ಅಂಡ್ ಇಟ್ ವಿಲ್ ಬಿ ಈಕ್ವಲ್ ಟು ಪ್ಲಸ್ ಒನ್ What is charge on this removed electron? Minus. Minus one. What is the total charge on the system again? What is the total charge on the system? System andre ee atom matte ee electron erdunu nodbeku. What is the total zero charge? Sir zero hagadre ondu body na charge madodrinda ಆ ಬಾಡಿ ಮೇಲಿರೋ ಎಲೆಕ್ಟ್ರಾನ್ಸ್ ನ ಏನಾದ್ರೂ ಡಿಸ್ಟ್ರಾಯ್ ಮಾಡ್ತೀವಾ ಆರ್ ವಿ ಡಿಸ್ಟ್ರಾಯಿಂಗ್ ಎನಿ ಎಲೆಕ್ಟ್ರಾನ್ಸ್ ಆರ್ ಆರ್ ವಿ ಡಿಸ್ಟ್ರಾಯಿಂಗ್ ಎನಿ ಚಾರ್ಜ್ ಅಂತಂದ್ರೆ ದ ಆನ್ಸರ್ ಇಸ್ ನೋ ದ ಆನ್ಸರ್ ಇಸ್ ನೋ ಸೊ ಎಲೆಕ್ಟ್ರಿಫಿಕೇಶನ್ ಜಸ್ಟ್ ಸಿಗ್ನಿಫೈಸ್ ಲಾ ಆಫ್ ಕನ್ಸರ್ವೇಶನ್ ಆಫ್ ಚಾರ್ಜ್ ಎಲೆಕ್ಟ್ರಿಫಿಕೇಶನ್ ಸಿಗ್ನಿಫೈಸ್ ಲಾ ಆಫ್ ಕನ್ಸರ್ವೇಶನ್ ಆಫ್ ಚಾರ್ಜ್ ಇದನ್ನ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದಿಸ್ ಸ್ಟಿಲ್ ಬೆಟರ್ ವಿತ್ ಸಿಲ್ಕ್ ಕ್ಲಾತ್ ಅಂಡ್ ಗ್ಲಾಸ್ ರಾಡ್ ಎಕ್ಸ್ಪರಿಮೆಂಟ್ silk cloth and glass rod experiment enidu antandre we have a silk cloth and a glass rod namatra on silk cloth irutade matte ond glass rod irutade ee riti ee silk cloth mele initially charge zero irutade glass rod mele kuda initially charge zero irutade the total charge on silk cloth as well as on the glass rod will be zero again what is the total charge on this system system andre silk cloth plus glass rod what is the total charge on the system what is the total charge on the system zero alla okay iga suppose this is the silk cloth idunna silk cloth anta ankolli and this is the glass rod nan en martini antandre I am going to rub this glass rod with the silk cloth ee glass rod na nanu silk cloth jothe rub maadu when I rub this glass rod with the silk cloth glass rod loses the electrons and silk cloth gains the electrons nan yavaga glass rod na silk cloth jothe rub martino avaga glass rod electrons na lose maadkontude and silk cloth gains the electrons ille enagthiyode antandre electrons are just getting transferred from glass rod to the silk cloth glass rod to the silk cloth so when I rub glass rod with the silk cloth when I rub this glass rod with the silk cloth glass rod loses electrons and silk cloth gains electrons
suppose glass rod has lost 2 electrons. Glass rod, here an electron na kalkondade ant ankonni. What will be the charge on the glass rod then? Positive 2 electrons. Ha, positive irbeku. Eshtu? 2. Eshtu kalkondade plus? Plus 2e. Because glass rod has lost 2 electrons, charge on it should be plus 2e. Silk cloth has gained? 2 electrons. 2 electrons. So what should be the charge on the silk minus cloth? 2e. Minus 2e. Minus 2e. Minus 2e. Correct, ala? Hagadre, as I said, glass rod is losing the electrons. Do you think the electrons in the glass rod are destroyed? Glass rod na idu no, hagadre erdu electron destroy aita illa sir transfer aits electrons are not destroyed. Silk cloth has gained 2 electrons. Andre do you think 2 electrons are created in silk cloth? 2 electrons are created? No, there is only transfer of electrons from glass rod to the silk cloth. There is no destruction of electron in the glass rod, nor there is creation of electron in the glass rod. Charges can neither be created nor be destroyed. Agar, what is the total charge on the system now? Notice, before rubbing, what was the total charge? Before zero. Rubbing, total charge zero. Was zero. Before rubbing, the total charge on the system was zero. What is total charge on the system after rubbing? Zero, sir. Ab maad admalu total charge is idhar mel plus 2e, idhar mel minus 2e. Plus 2e minus 2e is 0. Hagadre, ondu body na charge maadbekadre, adru olagiro charge destroy athwa create aagthada andre illa. What happens in this case is there is only transfer of electrons from one body to the another body. So this is all regarding electrification. So what is significance of electrification antandre? Electrification signifies law of conservation of charge. This is an important one more question. Is this clear? Is this clear? Yes. Okay. Yes, sir. Okay. I'm going to end this session. I'll send you the link again. Join me for another 20 minutes. We are left out with another 1 minute. I am going to end this session. Matte link kalustini. We'll continue for another 20 minutes. Okay, sir.